ಸ್ನೇಹಿತರೆ, ಸ್ಮಶಾನವಾಸಿ ಅಂತ ಕರೆಯೋ ಮಹೇಶ್ವರನು ಈ ಭೂಮಿ ಮೇಲೆ ನೆಲೆ ನಿಂತ ಸ್ಥಳಗಳಿಗೆ ಲೆಕ್ಕವೇ ಇಲ್ಲ. ಅದರಲ್ಲೂ ಪ್ರಕೃತಿಯ ರಮ್ಯ ರಮಣೀಯತೆಯ ನಡುವೆ ನೆಲೆ ನಿಂತ ಪರಮೇಶ್ವರನು ದಿನೇ ದಿನೇ ಬೆಳೆಯುತ್ತಿದ್ದಾನೆ ಅನ್ನೋದೇ ಈ ಕ್ಷೇತ್ರದಲ್ಲಿ ನಡೆಯುವ ಮಹಾನ್ ವಿಸ್ಮಯ. ಬನ್ನಿ ಹಾಗಾದ್ರೆ ಆ ದೇವಾಲಯ ಯಾವುದು, ಅಲ್ಲಿನ ವೈಶಿಷ್ಟ್ಯಗಳೇನು ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಂಡು ಬರೋಣ. ಆದ್ರೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಹೇಮಗಿರಿಯ ಬೆಟ್ಟದ ತಪ್ಪಲಿನಲ್ಲಿ ಮಲ್ಲಿಕಾರ್ಜುನ ಸ್ವಾಮಿಯ ಗುಹಾಂತರ ದೇವಾಲಯವಿದ್ದು ಈ ಕ್ಷೇತ್ರದಲ್ಲಿ ಭಗವಂತನು ಉದ್ಭವ ಲಿಂಗ ರೂಪಿಯಾಗಿ ನೆಲೆ ನಿಂತು ಭಕ್ತರನ್ನ ಹರಸುತ್ತಿದ್ದಾನೆ. ಇಲ್ಲಿಗೆ ಬಂದು ಮಲ್ಲಿಕಾರ್ಜುನ ಸ್ವಾಮಿಯ ಬಳಿ ಏನನ್ನೇ ಭಕ್ತಿಯಿಂದ ಬೇಡಿಕೊಂಡ್ರು ಅದು ನೆರವೇರುತ್ತೆ ಅನ್ನೋದು ಇಲ್ಲಿಗೆ ಬರುವ ಭಕ್ತರ ಅಚಲವಾದ ನಂಬಿಕೆಯಾಗಿದೆ. ಎರಡು ಬಂಡೆಗಲ್ಲುಗಳ ನಡುವೆ ಬಗ್ಗಿಕೊಂಡು ಹೋದ್ರೆ ಈ ಸ್ವಾಮಿಯನ್ನ ದರ್ಶನ ಮಾಡಬಹುದಾಗಿದ್ದು, ಚೋಳರು ಈ ದೇವಸ್ಥಾನವನ್ನ ಕಟ್ಟಿಸಿದರೆಂಬ ಐತಿಹ್ಯ ಇದೆ. ಇಲ್ಲಿನ ದೇವರನ್ನ ದರ್ಶನ ಮಾಡಬೇಕು ಅಂದ್ರೆ ಬರೋಬ್ಬರಿ 400-500 ಮೆಟ್ಟಿಲುಗಳನ್ನ ಹತ್ತಿ ಬರಬೇಕು. ಇನ್ನು ಮೆಟ್ಟಿಲನ್ನ ಹತ್ತಿ ಬರುವಾಗ ದೇವರ ಪಾದ ಇರುವ ಗುಡಿ ಕೂಡ ಕಾಣಿಸುತ್ತೆ. ದೇವರ ಸಾನ್ನಿಧ್ಯದಲ್ಲಿ ಸಮೀಪದಲ್ಲಿಯೇ ಚೌಡೇಶ್ವರಿ, ಗಣಪತಿ ಹಾಗೂ ಪಾರ್ವತಿ ಅಮ್ಮನವರು ನಾಗದೇವತೆಗಳ ವಿಗ್ರಹವನ್ನ ದರ್ಶನ ಮಾಡಬಹುದಾಗಿದ್ದು, ಸಂತಾನವಿಲ್ಲದೆ ಕೊರಗುತ್ತಿರುವ ದಂಪತಿಗಳು ಇಲ್ಲಿನ ಶ್ರೀ ಪಿಠಾಲಮ್ಮ ದೇವಿಗೆ ಹರಕೆ ಹೊತ್ಕೊಂಡ್ರೆ ಅವರಿಗೆ ಸಂತಾನ ಲಭಿಸುತ್ತೆ ಎಂದು ಹೇಳಲಾಗುತ್ತೆ. ಇಲ್ಲಿ ನೆಲೆಸಿರುವ ಮಲ್ಲಿಕಾರ್ಜುನ ಸ್ವಾಮಿಯ ಲಿಂಗವು ಸ್ವಲ್ಪ ಸ್ವಲ್ಪವೇ ಬೆಳೆಯುತ್ತೆ ಎನ್ನುವ ಮಾತುಗಳು ಈ ಕ್ಷೇತ್ರದ ಕುರಿತು ಕೇಳಿ ಬರ್ತಾ ಇದ್ದು, ಬೆಟ್ಟದ ಕೆಳಗಡೆ ಪುರಾಣ ಪ್ರಸಿದ್ಧವಾದ ವಿಷ್ಣು ಸಮುದ್ರವೆಂಬ ದೊಡ್ಡದಾದ ಕೆರೆ ಕೂಡ ಇದೆ. ಶಿವರಾತ್ರಿಯನ್ನ ವಿಧಿವತ್ತಾಗಿ ಆಚರಿಸುವ ಈ ಕ್ಷೇತ್ರದಲ್ಲಿ ಡಿಸೆಂಬರ್ ಅಥವಾ ಜನವರಿ ತಿಂಗಳಿನಲ್ಲಿ ದೇವರ ಜಾತ್ರಾ ಮಹೋತ್ಸವವನ್ನ ನಡೆಸಲಾಗುತ್ತೆ. ಯುಗಾದಿ, ಕಾರ್ತಿಕೋತ್ಸವ, ಮಕರ ಸಂಕ್ರಾಂತಿ, ದೀಪಾವಳಿ ಹೀಗೆ ಇನ್ನೂ ಅನೇಕ ಹಬ್ಬಗಳಂದು ಸ್ವಾಮಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗ್ತಾ ಇದ್ದು, ಈ ದೇವರನ್ನ ಬೆಳಗ್ಗೆ 6 ಗಂಟೆಯಿಂದ ಸಂಜೆ 7 ಗಂಟೆವರೆಗೆ ದರ್ಶನ ಮಾಡಬಹುದಾಗಿದೆ. ಮಹೇಶ್ವರನು ಮಲ್ಲಿಕಾರ್ಜುನ ಸ್ವಾಮಿಯಾಗಿ ನೆಲೆ ನಿಂತ ಈ ಪುಣ್ಯ ಕ್ಷೇತ್ರವು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಹೇಮಗಿರಿ ಎಂಬ ಬೆಟ್ಟದಲ್ಲಿದೆ. ಈ ಆಲಯವು ಬೆಂಗಳೂರಿನಿಂದ 218 ಕಿಲೋಮೀಟರ್, ಶಿವಮೊಗ್ಗದಿಂದ 110 ಕಿಲೋಮೀಟರ್, ಚಿಕ್ಕಮಗಳೂರಿನಿಂದ 58 ಕಿಲೋಮೀಟರ್, ಕಡೂರಿನಿಂದ 19 ಕಿಲೋಮೀಟರ್ ದೂರದಲ್ಲಿದೆ. ಚಿಕ್ಕಮಗಳೂರು ಉತ್ತಮವಾದ ರಸ್ತೆ ಹಾಗೂ ರೈಲ್ವೆ ಸಂಪರ್ಕವನ್ನ ಹೊಂದಿದ್ದು, ಕಡೂರಿನಿಂದ ಸರ್ಕಾರಿ ಬಸ್ ಅಥವಾ ಬಾಡಿಗೆ ವಾಹನ ಮಾಡಿಸಿಕೊಂಡು ಈ ದೇಗುಲಕ್ಕೆ ಸುಲಭವಾಗಿ ತಲುಪಬಹುದಾಗಿದೆ. ಸಾಧ್ಯವಾದ್ರೆ ಶಿವನ ಈ ಪುಣ್ಯ ಆಲಯವನ್ನ ನೀವು ಒಮ್ಮೆ ದರ್ಶನ ಮಾಡಿ ಅಂತ ಹೇಳ್ತಾ ಇವತ್ತಿನ ಧರ್ಮ ದೇಗುಲ ದರ್ಶನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ವೀಕ್ಷಕರ ಗಮನಕ್ಕೆ, ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು ಹಾಗೂ ನಿಮ್ಮ ಸುತ್ತಮುತ್ತ ಇದೇ ತರಹದ ಅದ್ಭುತ ದೇವಾಲಯಗಳಿದ್ದರೆ ಅದರ ಸಂಪೂರ್ಣ ಮಾಹಿತಿಗಳನ್ನ ನಮಗೆ ಇಮೇಲ್ ಮುಖಾಂತರ ತಿಳಿಸಬಹುದು. ನಮ್ಮ ಇಮೇಲ್ ಐಡಿ inspiredkannadachannel@gmail.com. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ದೇಗುಲದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಂದನೆಗಳು.